ಯಾವುದೇ ಸಮಯದಲ್ಲಿ ಸೀನುವುದು ಸಾಮಾನ್ಯ ಪ್ರಕ್ರಿಯೆ. ಆದಾಗ್ಯೂ ಕೆಲವೊಮ್ಮೆ ಪದೇ ಪದೇ ಸೀನು ಬರ್ತಿರ್ತದೆ. ಹೀಗೆ ಸತತ ಸೀನುವಿಕೆಯ ಹಿಂದೆ ಗಂಭೀರ ಸಮಸ್ಯೆ ಇರಬಹುದು. ಇದು ದೀರ್ಘಾವಧಿಯಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಸಾಮಾನ್ಯವಾಗಿ ಸೀನುವಿಕೆ ಬರಲು ಹಲವು ಕಾರಣಗಳಿವೆ. ಸಾಮಾನ್ಯವಾಗಿ ಕೆಲ ವಾಸನೆ, ಶೀತ, ಅಲರ್ಜಿ ಮತ್ತು ಹೊಗೆಯಿಂದಾಗಿ ಸೀನುವಿಕೆ ಬರಬಹುದು. ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಸತತವಾಗಿ ಸೀನುತ್ತಿರುತ್ತಾರೆ. ಇಂತಹ ಸಮಸ್ಯೆಯನ್ನು ನಿವಾರಿಸಲು ಕೆಲ ಮನೆಮದ್ದುಗಳನ್ನು ಅಳವಡಿಸಿಕೊಳ್ಳಬೇಕಾಗುತ್ತೆ. ಅಂತಹ ಕೆಲ ಮನೆಮದ್ದುಗಳು ಹೀಗಿವೆ. ನಿರಂತರವಾಗಿ ಸೀನುವುದನ್ನು ತಪ್ಪಿಸಲು ನೀವು ಪುದೀನ ಎಣ್ಣೆಯನ್ನು ಬಳಸಬಹುದು. ಇದಕ್ಕಾಗಿ 2 ಗ್ಲಾಸ್ ನೀರನ್ನು ತೆಗೆದುಕೊಂಡು ಅದನ್ನು ಬಾಣಲಿಯಲ್ಲಿ ಕುದಿಸಿ ಇದಕ್ಕೆ ಕೆಲವು ಹನಿ ಪುದೀನ ಎಣ್ಣೆಯನ್ನು ಸೇರಿಸಿ. ಇದರ ನಂತರ ಈ ನೀರಿನಿಂದ 5 ನಿಮಿಷಗಳ ಕಾಲ ಹಬೆ ತೆಗೆದುಕೊಳ್ಳಿ. ಸತತ ಸೀನುವಿಕೆ ಸಮಸ್ಯೆ ಇದ್ದರೆ 2-3 ಇಂಚು ಶುಂಠಿಯ ತುಂಡನ್ನು ತೆಗೆದುಕೊಂಡು ಅದರ ರಸವನ್ನು ತೆಗೆಯಿರಿ. ಅದಕ್ಕೆ ಅರ್ಧ ಟೀ ಚಮಚ ಬೆಲ್ಲ ಸೇರಿಸಿ ಇದನ್ನು ದಿನಕ್ಕೆ 2 ಬಾರಿ ಸೇವಿಸುವುದರಿಂದ ಪರಿಹಾರ ಸಿಗುತ್ತೆ. ನಂತರ ದಾಲ್ಚಿನ್ನಿ ಮತ್ತು ಜೇನುತುಪ್ಪದೊಂದಿಗೆ ನೀವು ಸೀನುವಿಕೆ ಚಿಕಿತ್ಸೆ ಮಾಡಬಹುದು. ಇದಕ್ಕಾಗಿ 1 ಲೋಟ ನೀರು ಬಿಸಿ ಮಾಡಿ ಅರ್ಧ ಟೀ ಸ್ಪೂನ್ ದಾಲ್ಚಿನ್ನಿ ಪುಡಿಯನ್ನು ಸೇರಿಸಿ ಮತ್ತು 1 ಟೀ ಸ್ಪೂನ್ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಈ ನೀರನ್ನು ನಿಧಾನವಾಗಿ ಕುಡಿಯಿರಿ. ಹಾಗೆ ಬಿಸಿ ಹಾಲಿಗೆ ಅರಿಶಿನ ಸೇರಿಸಿ ಕುಡಿಯುವುದರಿಂದ ಸೀನುವಿಕೆ ಅಲರ್ಜಿಯನ್ನು ದೂರ ಮಾಡಬಹುದು. ನೀಲಗಿರಿ ಎಣ್ಣೆಯ ಕೆಲವು ಹನಿಗಳನ್ನು ಕುದಿಯುವ ನೀರಿನಲ್ಲಿ ಹಾಕಿ ನಂತರ ಈ ನೀರಿನಿಂದ ಹಬೆ ತೆಗೆದುಕೊಳ್ಳಿ. ಇದಲ್ಲದೆ ಎಣ್ಣೆಯ ಹನಿಗಳನ್ನು ಕರವಸ್ತ್ರದ ಮೇಲೆ ಹಾಕಿ ಮೂಸುತ್ತಿರಬೇಕು. ಇದರಿಂದ ಕೂಡ ಸತತ ಸೀನುವಿಕೆ ಸಮಸ್ಯೆ ದೂರವಾಗುತ್ತದೆ. 1 ಟೀ ಸ್ಪೂನ್ ಜೇನುತುಪ್ಪ ಮತ್ತು ಅರ್ಧ ನಿಂಬೆ ರಸವನ್ನು ಬೆರೆಸಿ ಕುಡಿಯುವುದರಿಂದ ಸಹ ಸೀನುವಿಕೆ ಸಮಸ್ಯೆಗೆ ಪರಿಹಾರ ಕಾಣಬಹುದು. ಒಟ್ಟಾರೆಯಾಗಿ ಮನೆಯ ಮದ್ದಿನಿಂದ ನಿರಂತರವಾಗಿ ಸೀನುವ ಸಮಸ್ಯೆಯನ್ನು ಹೇಗೆ ಕಡಿಮೆ ಮಾಡಿಕೊಳ್ಳಬಹುದು ಎಂದು ತಿಳಿದುಕೊಂಡ್ರಿ ಅಲ್ವಾ? ಹಾಗೆ ಮೇಲಿನ ಎಲ್ಲ ನಿಯಮವನ್ನು ಅನುಸರಿಸುತ್ತಾ ಬಂದ್ರೆ ನಿಮ್ಮ ಸೀನು ಕಡಿಮೆಯಾಗುತ್ತಾ ಬರುತ್ತೆ. ದೀಪಿಕಾ, ನ್ಯೂಸ್ ಡೆಸ್ಕ್, OnePlus ನ್ಯೂಸ್, ಬೆಂಗಳೂರು.